ಗೀಗಿ ಪದ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಜನಪ್ರಿಯವಾದ ಜನಪದ ಕಲೆಗಳಲ್ಲಿ ಒಂದು. ಜ್ಞಾನಿಗೆ ಜ್ಞಾನಿ ಮಾತು ಚಂದ, ಜ್ಞಾನಿಗೆ ಜ್ಞಾನಿ ಮಾತು ಚಂದ, ಅಜ್ಞಾನಿಗೆ ತಾನಾಡೋದು ಚಂದ, ಅಜ್ಞಾನಿಗೆ ತಾನಾಡೋದು ಚಂದ. ಮಾನವಿಲ್ಲದ ಮಾನಗೇಡಿತ ಮಾಡಿದ್ದೆಲ್ಲ ಚಂದ. ಮಾನವಿಲ್ಲದ ಮಾನಗೇಡಿತ ಮಾಡಿದ್ದೆಲ್ಲ ಚಂದ. ಮಂಗಗ ಮರ ಎರುದು ಚಂದ, ಜಂಗಮಗ ಲಿಂಗ ಪೂಜೆ ಚಂದ, ಜಂಗಮಗ ಲಿಂಗ ಪೂಜೆ ಚಂದ. ಗಂಗಾಧರನ ಸುತ್ತ ಗಣಪತಿ ಪೂಜದಾಗ ಮಂಗಲ ಹಾಡಿದ್ರ ಚಂದ. ಗಂಗಾಧರನ ಸುತ್ತ ಗಣಪತಿ ಪೂಜದಾಗ ಮಂಗಲ ಹಾಡೋದು ಚಂದ. ಬ್ರಾಹ್ಮಣಿಗೆ ಬ್ರಹ್ಮಜ್ಞಾನ ಚಂದ, ಹುಮ್ಮಗಲತ್ತಿ ತಿನ್ನೋದು ಚಂದ, ಹುಮ್ಮಗಲತ್ತಿ ತಿನ್ನೋದು ಚಂದ. ಕಮ್ಮ ಆದಾವ್ ನೋಡು ಕಳವ ಮಾಡುವುದಕ್ಕ ಕತ್ತಲಾದ್ರೆ ಚಂದ, ಕತ್ತಲಾದ್ರೆ ಚಂದ. ಸೂಳಿಗೆ ಸೋಗು ಮಾಡೋದು ಚಂದ, ಸೂಳಿಗೆ ಸೋಗು ಮಾಡೋದು ಚಂದ. ಮುತ್ತೈದಿಗೆ ತಾಳಿ ಇದ್ದರ ಚಂದ, ಮುತ್ತೈದಿಗೆ ತಾಳಿ ಇದ್ದರ ಚಂದ. ಬಾಳ್ವೆ ಮಾಡುವವ ಏಳು ಹೊತ್ತಿಗೆ ಕೋಳಿ ಕೂಗದು ಚಂದ, ಕೋಳಿ ಕೂಗದು ಚಂದ. ವನಿತೆಗೆ ಒಳ್ಳೆ ಗುಣ ಚಂದ, ವನಿತೆಗೆ ಒಳ್ಳೆ ಗುಣ ಚಂದ. ನಡೆಯಬೇಕು ಭಕ್ತಿ ಭಾವದಿಂದ, ನಡೆಯಬೇಕು. ತಮಟೆ, ಚೌಡಿಕೆ ಹಾಗೂ ತಾಳಗಳೊಂದಿಗೆ ಮುಖ್ಯ ಗಾಯಕನು ತನ್ನ ಸಂಗಡಿಗರೊಂದಿಗೆ ಪುರಾಣ ಕಥೆಗಳನ್ನು, ಚರಿತ್ರೆಗಳಿಂದ ಆಯ್ದ ಘಟನೆಗಳನ್ನು, ಸಮಾಜದಲ್ಲಿ ದಿನನಿತ್ಯ ನಡೆಯುವ ವ್ಯವಹಾರಗಳನ್ನು ಮನಮುಟ್ಟುವಂತೆ ಹಾಡಿ ಜನರ ಮನಸ್ಸಿಗೆ ಮತ್ತು ಬುದ್ಧಿಗೆ ಸವಾಲನ್ನು ಹಾಕಿ ಬದುಕಿನ ಬವಣೆಗಳನ್ನು ಬಣ್ಣಿಸುತ್ತಾನೆ. ಅಲ್ಪ ಸ್ವಲ್ಪ ತಪ್ಪುವಾದ್ರ ಒಪ್ಪಿಕೊಂಡ ನೀವೆಲ್ಲರ ಮಾಪು ಮಾಡಿರಂದ ಬೇಡಿಕೊಳ್ಳುವೆರಾಯ್, ನನ್ನ ಕ್ಷಮ ಮಾಡಿರಂದ ಕೇಳಿಕೊಳ್ಳುವೆರಾ. ದೇಶ ಉದ್ಧಾರ ಮಾಡಿದಂತ ಈಶ್ವರೂಪ ಮಹಾತ್ಮ ಗಾಂಧಿ ಮಹಾರಾಜ್ ಕಿ ಜೈ ಎಂದ ಹಾಡುವೆರಾ, ಸುಖ ಬೇಡುವೆರಾ. ಒಂದೇ ಮಾತ್ರ ಮೆಲ್ಲುವಂತ ಚಂದವಾದ ಶಬ್ದದತ್ತ ಬಹಳ ಮಂದಿ ಮಾಡೋದಿಲ್ಲ ಪರಿಪೂರ್ಣ. ಇಲ್ಲಿ ಎಷ್ಟು ಮಂದಿ ಮಾಡೋದಿಲ್ಲ ಪರಿಪೂರ್ಣ. ಭಾರತ ಭೂಮಿ ಎಂಬುದೊಂದೇ ತಾಯಿ ಗರ್ಭದಿಂದ ಬಂದು ಹುಟ್ಟಿ ಬಂದವರಪ್ಪ ನಾವು ಸರ್ವೋ ಜನ, ಇದು ಸುಳ್ಳೇನ. ಒಂದೇ ತಂದೆ ವೀರದಿಂದ ಹುಟ್ಟಿ ಬಂದ ಅಣ್ಣ ತಮ್ಮ, ಒಂದಕ್ಕಾಗಿ ಇರುವುದಿಲ್ಲ ಮಾಡಿಕದನ, ಒಂದಕ್ಕಾಗಿ ಇರುವುದಿಲ್ಲ ಮಾಡಿಕದನ. ಬುದ್ಧಿಯಿಲ್ಲದೆ ಬಡುದಾಡಿ ಗದ್ದಿ ಮಾರ ಮಾರಿಕೊಂಡು ಆಗ್ತಾರ ಪೊಲೀಸ ಸ್ವಾಧೀನ, ಇಲ್ಲರಿ ಜ್ಞಾನ. ಕಾಯ್ದೆ ಸೀರೆ ಕಲಮ ಹಚ್ಚಿ ಕೈದ ಹಾಕುವಾಗ ಓದಿಸುತ್ತಾರು ಬೇಡಿದಷ್ಟು ಹಣ. ಯಪ್ಪ ಓದ್ ಕೊಡ್ತಾರ ಹೇಳಿದಷ್ಟು ಹಣ. ಚಿಕ್ಕಂದಿರ್ತ ಗಳಿಸಿದಂತ ಆಸ್ತಿ ಎಲ್ಲ ಕಳೆದ ಮ್ಯಾಲ ಸೊಕ್ಕ ಮುರಿದು ಮ್ಯಾಲಿ ಬಂತ ಶಾಣೆತನ ಎಂತ ಸಡ್ಡತನ. ನಾಡ
ವಿಡಂಬನೆ, ಹಾಸ್ಯ, ಪ್ರಾಸಗಳು ಗೀಗಿ ಪದದಲ್ಲಿ ಎದ್ದು ಕಾಣುವ ಅಂಶಗಳು. ಮುಖ್ಯವಾಗಿ ಶೃಂಗಾರ ಮತ್ತು ವೀರತೆಗೆ ಹೆಚ್ಚು ಅವಕಾಶವಿರುತ್ತದೆ. ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟಗಳನ್ನು ಹಾಗೂ ಸ್ವತಂತ್ರ ಭಾರತದ ಪ್ರಗತಿಯ ಮುನ್ನಡೆಗಳನ್ನು ಇಂದು ಗೀಗಿ ಪದಗಳ ಮೂಲಕ ಜನಪ್ರಿಯಗೊಳಿಸಲಾಗುತ್ತಿದೆ. ನಾವ್ಯಾರು ಎಂಬುದು ಇಲ್ಲರಿ ಕೋನ, ದೂರು ದೇಶದ ಆಟ ಕೆಟ್ಟ ಆಟ ಕೆಟ್ಟ ಆಟ ಕೆಟ್ಟ ಆಟ ಜಗಳ